ಆತ್ಮೀಯ ವಿದ್ಯಾರ್ಥಿಗಳೇ, ಕೆಸಿ ರಾಜನ ಶಬ್ದಮನಿ ದರ್ಪಣದಲ್ಲಿ ಸಮಾಸ ಪ್ರಕರಣದ ಕುರಿತಾದಂತಹ ಒಂದು ಪಾಠದ ಭಾಗ, ವ್ಯಾಕರಣದ ಒಂದು ಪ್ರಮುಖ ಘಟ್ಟ ಅಥವಾ ಅಧ್ಯಯನದ ಘಟಕ ಅಂತ ಕರೀತಾ ಇದ್ದೀವಿ. ಏನು ಸಮಾಸ? ಸಮಾಸ ಅಂತಂದ್ರೆ ಸಾಮಾನ್ಯ ಪದದಲ್ಲಿ ಕೂಡು ನುಡಿ ಅಂತ ಕರಿತೀವಿ. ಸಾಮಾನ್ಯ ಪದದೊಳಗೆ ಕೂಡು ನುಡಿ ಅಂತ ಕರಿತೀವಿ. ಏನು ಕೂಡು ನುಡಿ ಅಂತಂದ್ರೆ, ಎರಡು ಪದಗಳು ಸಂಯೋಜನೆಗೊಂಡು ಹೊಸ ಪದ ಸೃಷ್ಟಿ ಅನ್ನೋದನ್ನ ನಾವು ಹೇಳ್ತೀವಿ. ಎರಡು ಪದಗಳು ಸಂಯೋಜನೆಗೊಂಡು ಒಂದು ಹೊಸ ಪದ ಸೃಷ್ಟಿ ಆಗೋದಕ್ಕೆ ಸಮಾಸ ಅಂತ ಕರಿತೀವಿ. ಯಾವ ಯಾವ ಎರಡು ಪದಗಳು ಇದನ್ನ ಏನ್ ಮಾಡ್ತಾ ಇದ್ದಾನ ಅಂತಂದ್ರೆ, ಕೇಶಿರಾಜ ತನ್ನ ಸೂತ್ರದ ಅಡಿಯೊಳಗೆ ಏನ್ ಮಾಡ್ತಾ ಇದ್ದಾನ ಅಂತಂದ್ರೆ ತಿಳಿಸಲ್ಪಡ್ತಾ ಇದ್ದಾನ. ಕೇಶಿರಾಜ ಸೂತ್ರದ ಅಡಿಯೊಳಗೆ ವ್ಯಕ್ತಪಡಿಸ್ತಾ ಇದ್ದಾನ ಯಾವ ರೀತಿಯಾಗಿ ಸಮಾಸ ಆಗ್ತಾವ, ಪದಗಳಿಗೆ ಯಾವ ರೀತಿಯಾದಂತಹ ಬಂಧ ಇದೆ, ಪದಗಳಿಗೆ ಯಾವ ರೀತಿಯಾದಂತಹ ಒಂದು ಸಂಯೋಜನೆ ಇದೆ, ಅವಿನಾವ ಭಾವ ಸಂಬಂಧವನ್ನ ಹೊಂದಿದ್ದಾವೆ, ಇದನ್ನ ಹೇಳುವಂತಹ ಸಂದರ್ಭಕ್ಕೆ ಏನ್ ಮಾಡ್ತಾ ಇದ್ದಾನ ಅಂತಂದ್ರೆ, ಕೇಶಿ ರಾಜ ಒಂದು ಸೂತ್ರವನ್ನ ಹೇಳ್ತಾನ. ಸೂತ್ರ ಸಂಖ್ಯೆ 173. ಏನ್ ಹೇಳ್ತಾ ಇದ್ದಾನ ಅಂತಂದ್ರೆ, ಕರು ತಾಯೇ ಬಳಿಯನು ಅಳಿಯದ ತೆರದಿಂದ ನಾಮಪದದ ಅರ್ಥಾನುಗಮಂ ಗೇರಿಗೆ ಸಮಾಸ ನೆಗರ್ನಂ ನೆರೆ ಕೋಕುಣಂ ಮಧ್ಯಗತ ವಿಭಕ್ತಿಗಳ ಅವರೋಳ್. ಇಲ್ಲಿ ಏನ್ ಹೇಳ್ತಾ ಇದ್ದಾನ ಅಂತಂದ್ರೆ, ಕರು ತಾಯ ಬಳಿಯನ್ನು ಅಳಿಯದೆ, ಕರು ತಾಯ ಬಳಿಯನ್ನು ಅಳಿಯದೆ, ಅಳಿ ಅಂತಂದ್ರೆ ದೂರ ಅಂತ ಹೇಳ್ತೇವೆ. ಏನು ಅಂತಂದ್ರೆ, ಸಣ್ಣದಾದಂತಹ ಕರು, ಆಗ ತಾನೇ ಹುಟ್ಟಿದಂತಹ ಕರು ತಾಯಿಯನ್ನ ಯಾವ ರೀತಿಯಾಗಿ ಬಿಟ್ಟು ಅಗಲದಲ್ಲುವರು, ತಾಯಿಯ ಮೇಲೆ ಯಾವ ರೀತಿಯಾದಂತಹ ಹಂಬಲವನ್ನ ಹೊಂದಿದೆಯೋ, ಮಮತೆಯನ್ನ ಹೊಂದಿದೆಯೋ, ಆ ರೀತಿಯಾಗಿ ಈ ಸಮಾಸ ಪದಗಳು ಏನಾಗಿರ್ತಾವು ಅಂತಂದ್ರೆ ಕೂಡು ನುಡಿಗಳಾಗಿರ್ತಾವು. ಎಲ್ಲಿ ಕೂಡು ನುಡಿಗಳಾಗಿರ್ತಾವು ಅಂತಂದ್ರೆ, ಉದಾಹರಣೆಗೆ ಪೂರ್ವ ಪದ, ಪೂರ್ವ ಪದ, ಉತ್ತರ ಪದ, ಸಮಾಸ ಪದ ಅಂತ ಕರಿತೀವಿ. ಇವೆರಡು ತಾಯಿ ಮತ್ತು ಕರು ಇದ್ದಂತೆ, ಇವೆರಡು ತಾಯಿ ಮತ್ತು ಕರು ಇದ್ದಂತೆ, ಅದರಿಂದ ಇರುವುದೇ ಕೂಡು ನುಡಿ ಅಂತ ಕರಿತೀವಿ, ಸಂಬಂಧ ಅಂತ ಹೇಳ್ತೀವಿ. ಅದುವೇ ನಾವು ಸಮಾಸ ಪದ ಅನ್ನೋದನ್ನ ನಾವು ಏನ್ ಮಾಡ್ತೀವಿ ಅಂತಂದ್ರೆ ಅಲ್ಲಿ ವ್ಯಕ್ತಪಡಿಸ್ತಾ ಇದ್ದೀವಿ. ಹಾಗಾಗಿ ಇಲ್ಲಿ ಕೆಸಿ ರಾಜ ಏನ್ ಮಾಡ್ತಾ ಇದ್ದಾನಂತಂದ್ರೆ, ಆ ಒಂದು ಸೂತ್ರಕ್ಕೆ ಏನ್ ಮಾಡ್ತಾ ಇದ್ದಾನಂತಂದ್ರೆ ವಿವರಣೆಯನ್ನ ಕೊಡ್ತಾ ಇದ್ದಾನ. ಕರು ತನ್ನ ತಾಯಿಯನ್ನು ಬಿಡದೆ ಅನುಸರಿಸುವಂತೆ ಒಂದು ನಾಮಪದವು ಅರ್ಥಾನುಸಾರಿಯಾಗಿ ಇನ್ನೊಂದು ಪದದೊಡನೆ ಸಮ್ಮಿಳಿತವಾದಾಗ, ಪೂರ್ವ ಪದದ ಸಮ್ಮಿಳಿತವಾದಾಗ ಅದು ಪೂರ್ವ ಪದದ ಜೊತೆಗೆ ಉತ್ತರ ಪದ ಸೇರಿಕೊಂಡು ಸಮಾಸ ಪದವೆನಿಸುತ್ತದೆ. ಹೀಗೆ ಸಮಾಸವಾಗುವಾಗ ಪೂರ್ವ ಪದದ ಅಂತ್ಯದ ವಿಭಕ್ತಿಗಳು ಲೋಪ ಹೊಂದುತ್ತವೆ. ಆ ಸೂತ್ರ ಸಂಖ್ಯೆ 173 ವಿವರಣೆಯನ್ನ ಈ ರೀತಿಯಾಗಿ ಕೊಡ್ತಾ ಇದ್ದಾನೆ. ಹೆಂಗೆ ಅದು ಅಂತಂದ್ರೆ, ಒಂದು ಉದಾಹರಣೆಯನ್ನ ಅವಲೋಕನ ಮಾಡೋಣ. ಇದು ಪೂರ್ವ ಪದ. ಏನು ಅಂತಂದ್ರೆ, ಅರಸನ ಅಧಿಕ ಮನೆ, ಅರಸನ ಮನೆ ಅಧಿಕ ಅರಮನೆ ಇಜ್ ಕೋಟು ಅರಮನೆ ಅಂತ ಕರಿತೀವಿ. ಇಲ್ಲಿ ಏನಾಗ್ತಾ ಇದೆ ಅಂತಂದ್ರೆ, ಪೂರ್ವ ಪದ ಅರಸನ, ಉತ್ತರ ಪದ ಮನೆ, ಸಮಾಸ ಪದ ಯಾವುದು ಅಂತಂದ್ರೆ ಅರಮನೆ. ಅರಸ ಎಲ್ಲಿ ನೆಲೆಸಿರ್ತಾನ ಅಂತಂದ್ರೆ ಮನೆಯೊಳಗ ನೆಲೆಸಿರ್ತಾನ. ಆ ಮನೆಗೆ ನಾವು ಏನಂತ ಕರಿತೀವಿ ಅಂತಂದ್ರೆ ಅರಮನೆ ಅಂತ ಕರಿತೀವಿ. ಕೇಶಿರಾಜ ಇಲ್ಲಿ ಸೂತ್ರದೊಳಗೆ ಏನ್ ಹೇಳ್ತಾ ಇದ್ದಾನಂತಂದ್ರೆ, ಸಮಾಸ ಆಗುವ ಸಂದರ್ಭದೊಳಗ ಪೂರ್ವ ಪದದ ಅಂತ್ಯದಲ್ಲಿ ಬರುವ, ಪೂರ್ವ ಪದದ ಅಂತ್ಯದಲ್ಲಿ ಬರುವ ವಿಭಕ್ತಿ ಪ್ರತ್ಯಯಗಳು, ಇದು ವಿಭಕ್ತಿ ಪ್ರತ್ಯಯ, ನದೊಳಗೆ ಏನಾಗಿದೆ ಅಂತಂದ್ರೆ ಅ ಸೇರಿದೆ, ನದೊಳಗೆ ಏನಾಗ್ತಾ ಇದೆ ಅಂತಂದ್ರೆ ಅ ಸೇರಿದೆ, ಇದು ವಿಭಕ್ತಿ ಪ್ರತ್ಯಯ, ಇದು ಲೋಪವಾಗುತ್ತದೆ. ಅರಮನೆ ಅನ್ನೋದೇನಾಗ್ತಾ ಇದೆ ಅಂತಂದ್ರೆ ಪದ ನಿರ್ಮಾಣ ಆಗ್ತಾ ಇದೆ. ಇಂತಹ ಪದಗಳು ಸಮಾಸದ ಹೊಸ ಪದಗಳು ಅಂತ ಕರಿತೀವಿ, ಸಮಾಸದ ತದ್ಭವ ಪದಗಳು ಅಂತ ನಾವು ಕರಿತಾ ಇದ್ದೀವಿ. ಈ ಎಲ್ಲ ತದ್ಭವಗಳು ಏನಾಗ್ತಾ ಇದ್ದಾವು ಅಂತಂದ್ರೆ, ಭಾಷೆಗೆ ಶಬ್ದ ಭಂಡಾರದ ಬೆಳವಣಿಗೆ ಅಂತ ಕರಿತೀವಿ. ಎಲ್ಲೆಲ್ಲಿ ಸಮಾಸ ಪದಗಳನ್ನ ಮಾಡಬಹುದು,
ಕನ್ನಡ ಕನ್ನಡ ಶಬ್ದಗಳನ್ನು ಸಮಾಸ ಮಾಡಬಹುದು ಕನ್ನಡ ಭಾಷೆಯಲ್ಲಿ ಇರತಕ್ಕಂತಹ ಪದಗಳು ಅವು ವಿಭಕ್ತಿ ಪ್ರತ್ಯಯಗಳಾಗಿರಬಹುದು ನಾಮಪದಗಳಾಗಿರಬಹುದು ಕನ್ನಡ ಭಾಷೆಯಲ್ಲಿ ಇರತಕ್ಕಂತಹ ಪದಗಳನ್ನು ಬಳಕೆ ಮಾಡಿಕೊಂಡು ಸಮಾಸ ಪದಗಳನ್ನು ಮಾಡಬಹುದು ಎಲ್ಲಿ ಸಮಾಸ ಮಾಡಬಾರದು ಅಂತಂದ್ರೆ ಕನ್ನಡ ಭಾಷೆಯ ಪದಗಳನ್ನು ಹಾಗೂ ಸಂಸ್ಕೃತ ಭಾಷೆಯ ಪದಗಳನ್ನು ಸಮಾಸ ಮಾಡಬಾರದು ಅನ್ನೋದು ಏನಾಗ್ತಾ ಇದೆ ಅಂತಂದ್ರೆ ಕೆಸಿ ರಾಜನ ಒಂದು ನಿಯಮ ಈ ರೀತಿಯಾದಂತಹ ನಿಯಮಕ್ಕೆ ವಿರುದ್ಧವಾಗಿ ವೈರುದ್ಧವಾಗಿ ನಾವು ಏನಾದರೂ ಸಮಾಸವನ್ನು ಮಾಡಿದರೆ ಆ ಸಮಾಸವನ್ನು ನಾವು ಏನಂತ ಕರಿಬೇಕು ಅಂತಂದ್ರೆ ಕೆಸಿ ರಾಜ ಹೇಳ್ತಾ ಇದ್ದಾನೆ ಅದಕ್ಕೆ ಯಾವ ಸಮಾಸದ ಹೆಸರನ್ನು ಕೊಡಬೇಕು ಅಂತಂದ್ರೆ ಇಲ್ಲಿ ಹೇಳ್ತಾ ಇದ್ದಾನೆ ಅರಿ ಸಮಾಸ ಅದಕ್ಕೆ ಏನಂತ ಕರಿಬೇಕು ಅಂತಂದ್ರೆ ಅರಿ ಸಮಾಸ ಅಂತ ಕರೀತಾ ಇದ್ದಾನೆ ಅರಿ ಅಂತಂದ್ರೆ ವೈರಿ ಅರಿ ಅಂತಂದ್ರೆ ವೈರಿ ಅಂತ ಕರಿತೀವಿ ಕನ್ನಡ ಭಾಷೆಯ ವೈರಿ ಯಾವುದು ಅಂದ್ರೆ ಸಂಸ್ಕೃತ ಇದನ್ನ ಏನು ಮಾಡ್ತಾ ಇದ್ದಾರೆ ಅಂತಂದ್ರೆ ಹೇಳ್ತಾ ಇದ್ದಾರೆ ಅರಿ ಸಮಾಸ ಅಂತ ಕರಿಬೇಕು ಇಲ್ಲಿ ವೈರಿ ಅಂತಂದ್ರೆ ಅದರ ಮೇಲೆ ಯುದ್ಧಕ್ಕೆ ಹೋಗೋದಲ್ಲ ಕನ್ನಡ ಭಾಷೆಯ ಮೇಲೆ ಸಂಸ್ಕೃತ ಭಾಷೆಯ ಪದಗಳು ಏನಾಗಿದ್ದಾವು ಅಂತಂದ್ರೆ ನಮ್ಮ ಸಾಹಿತ್ಯದಲ್ಲಿ ನಮ್ಮ ಆಳು ಭಾಷೆಯೊಳಗ ಎಷ್ಟೋ ಏನಾಗಿದ್ದಾವು ಅಂತಂದ್ರೆ ಬೆಳೆದು ಬಿಟ್ಟಿದ್ದಾವು ಅವೆಲ್ಲವೂ ಬಳಕೆಗೊಂಡಿದ್ದನ್ನ ನಾವು ಕಾಣ್ತಾ ಇದ್ದೀವಿ ದಿಕ್ಕುಗಳು ಯಾವುವು ಅಂತ ಕೇಳಿದ್ರೆ ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಅಂತ ಹೇಳ್ತೀವಿ ಮೂಡಲ ಪಡುವನ ತೆಂಕನ ವೆಂಕನ ಅಂತ ಬಡಗನ ಅಂತ ಹಿಂಗ ದಿಕ್ಕ ಹೇಳಂಗಿಲ್ಲ ನಾವು ಇವು ಕನ್ನಡದ ದಿಕ್ಕುಗಳು ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಸಂಸ್ಕೃತ ದಿಕ್ಕುಗಳು ಹೀಗೆ ಕನ್ನಡ ಭಾಷೆಯ ಮೇಲೆ ಏನಾಗಿದೆ ಅಂತಂದ್ರೆ ಸಂಸ್ಕೃತ ಭಾಷೆಯ ಪದಗಳು ಬಳಕೆ ಆಗ್ತಾ ಇದ್ದಾವೆ ಅದಕ್ಕೆ ಕೆಸಿ ರಾಜ ಅದನ್ನ ಅರಿ ಸಮಾಸ ಅಂತ ಕರೀತ ಇರಲಿ ಕನ್ನಡದೊಳಗೆ ನಾವು ಏನ್ ಮಾಡ್ತಾ ಇದ್ದೀವಿ ಅಂತಂದ್ರೆ ಸಮಾಸ ಪ್ರಕಾರಗಳನ್ನ ಇಲ್ಲಿ ವ್ಯಾಕರಣಕಾರ ನಾಗವರ್ಮ ಕೆಸಿ ರಾಜ ಪಟ್ಟಾಳ ಕಳಂಕ ಹಾಗೂ ಹೊಸಗನ್ನಡದ ವ್ಯಾಕರಣಕಾರರು ಹಲವಾರು ರೀತಿಯಾದಂತಹ ಸಮಾಸಗಳನ್ನ ಗುರುತಿಸಿದ್ದಾರೆ ಪ್ರಕಾರಗೊಳಿಸಿದ್ದಾರೆ ಅವುಗಳಲ್ಲಿ ಏನಾಗ್ತಾ ಇದೆ ಅಂತಂದ್ರೆ ತತ್ಪುರುಷ ಸಮಾಸ ಕರ್ಮಧಾರಿ ಸಮಾಸ ದ್ವಿಗು ಸಮಾಸ ಬಹುರ್ವಿ ಸಮಾಸ ದ್ವಂದ್ವ ಸಮಾಸ ಕ್ರಿಯಾ ಸಮಾಸ ಅಂಶಿ ಸಮಾಸ ಇದಕ್ಕೆ ಇನ್ನೊಂದು ಹೆಸರು ಅವೈಭಾವ ಸಮಾಸ ಅಂತ ಕರೀತಾರೆ ಅವೈಭಾವ ಸಮಾಸ ಯಾಕೆ ಕರೀತಾರ ಅನ್ನೋದನ್ನ ನೋಡೋಣಂತ ಇನ್ನೊಂದು ಗಮಕ ಸಮಾಸ ಹೀಗೆ ಇಷ್ಟು ಪ್ರಕಾರಗಳನ್ನು ಒಂಬತ್ತು ಪ್ರಕಾರಗಳನ್ನು ನಾವು ಏನ್ ಮಾಡ್ತೀವಿ ಅಂತಂದ್ರೆ ಕಾಣ್ತೀವಿ ಇಂತಹ ಒಂಬತ್ತು ಪ್ರಕಾರಗಳಲ್ಲಿ ಏನಾಗ್ತಾ ಇದೆ ಅಂತಂದ್ರೆ ಮುಖ್ಯವಾಗಿ ಪ್ರಧಾನ ಸಮಾಸ ವಿಧಗಳು ಅನ್ನೋದನ್ನ ನಮ್ಮ ವ್ಯಾಕರಣಕಾರರು ಗುರುತಿಸಿದ್ದಾರೆ ಪ್ರಧಾನ ಸಮಾಸ ವಿಧಗಳು ಅಂತ ಹೇಳ್ತಂದ್ರೆ ಎಲ್ಲೆಲ್ಲಿ ಹಾವುಗಳನ್ನು ಗುರುತಿಸಬೇಕು ಅನ್ನೋದನ್ನ ಹೇಳ್ತಾರೆ ಉತ್ತರ ಪದ ಅರ್ಥ ಪ್ರಧಾನ ಸಮಾಸಗಳು ನಿಯಮಗಳನ್ನ ನಾವು ನೆನಪಿನಲ್ಲಿ ಇಟ್ಟುಕೊಂಡ್ಬಿಟ್ಟೇವೆ ಅಂತಂದ್ರೆ ಯಾವ ಸಮಾಸ ಎಲ್ಲಿ ಬರ್ತೈತಿ ಅನ್ನೋದು ನಮಗೆ ಏನಾಗ್ತೈತಿ ಅಂತಂದ್ರೆ ಗೋಚರ ಆಗ್ತೈತಿ ಉತ್ತರ ಪದ ಅರ್ಥ ಪ್ರಧಾನ ಸಮಾಸಗಳು ಉತ್ತರ ಪದ ಅಂತಂದ್ರೆ ಇಲ್ಲಿ ಉತ್ತರ ಪದ ಅರ್ಥ ಏನಾಗಿರ್ಬೇಕು ಅಂತಂದ್ರೆ ಪ್ರಮುಖವಾದಂತಹ ಪಾತ್ರವನ್ನ ವಹಿಸಬೇಕು ಅದಕ್ಕೆ ನಾವು ಉತ್ತರ ಪದ ಅರ್ಥ ಪ್ರಧಾನ ಸಮಾಸಗಳು ಅಂತ ನಾವೇನ್ ಮಾಡ್ತೀವಿ ಅಂತಂದ್ರೆ ಗುರುತಿಸುವಂತಹ ಕೆಲಸವನ್ನ ಮಾಡ್ತೀವಿ ಇವುಗಳಲ್ಲಿ ಯಾವುದು ಬರ್ತಾವ ಅಂತಂದ್ರೆ ತತ್ಪುರುಷ ಸಮಾಸ ಬರ್ತಾ ಇದೆ ಕರ್ಮಧಾರೆ ಸಮಾಸ ಬರ್ತಾ ಇದೆ ಕ್ರಿಯಾ ಸಮಾಸಗಳು ಏನಾಗ್ತಾ ಇದ್ದವು ಅಂತಂದ್ರೆ ಉತ್ತರ ಪದ ಅರ್ಥ ಪ್ರಧಾನವಾಗಿರ್ತಕ್ಕಂತಹ ಸಮಾಸಗಳು ಅನ್ನೋದನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಇನ್ನ ಪೂರ್ವ ಪದ ಅರ್ಥ ಪ್ರಧಾನವಾಗಿರ್ತಕ್ಕಂತಹ ಸಮಾಸಗಳು ಅಂತಂದ್ರೆ ಅಂಶಿ ಸಮಾಸವನ್ನ ಕರಿತೀವಿ ದ್ವಿಗು ಸಮಾಸವನ್ನ ನಾವು ಪೂರ್ವ ಪದ ಅರ್ಥ ಪ್ರಧಾನವಾಗಿರ್ತಕ್ಕಂತಹ ಸಮಾಸಗಳು ಅಂತ ನಾವು ಹೇಳ್ತಾ ಇದ್ದೀವಿ ಇನ್ನ ಉಭಯ ಪದ ಅರ್ಥ ಪ್ರಧಾನವಾಗಿರೋದು ಉಭಯ ಪದ ಅಂತಂದ್ರೆ ಪೂರ್ವ ಪದವೂ ಶ್ರೇಷ್ಠ ಉತ್ತರ ಪದವೂ ಶ್ರೇಷ್ಠ ಎರಡನ್ನ ನಾವು ಏನ್ ಮಾಡುವಂತಿಲ್ಲ ಅಂತಂದ್ರೆ ಇಲ್ಲಿ ತ್ಯಜಿಸುವಂತಿಲ್ಲ ಎರಡೂ ಅರ್ಥಗಳು ಶ್ರೇಷ್ಠ ಅವುಗಳನ್ನ ನಾವು ಉಭಯ ಪದ ಅರ್ಥ ಪ್ರಧಾನವಾಗಿರೆ ಅಂತಕ್ಕಂತಹ ವಿಚಾರವನ್ನ ಹೇಳ್ತಾರೆ ಯಾವುದು ಅಂತಂದ್ರೆ ಪೂರ್ವ ಪದವು ಶ್ರೇಷ್ಠ ಉತ್ತರ ಪದವು ಶ್ರೇಷ್ಠ ಈ ಹೆಸರುಗಳನ್ನ ನಾವು ಕರಿತೀವಿ ಭೀಮಾರ್ಜುನರು ಕೃಷ್ಣಾರ್ಜುನ ನಕುಲ ಸಹದೇವ ನಕುಲ ಪೂರ್ವ ಪದ ಸಹದೇವ ಉತ್ತರ ಪದ ಪೂರ್ವ ಪದವು ಶ್ರೇಷ್ಠ ಉತ್ತರ ಪದವು ಶ್ರೇಷ್ಠ ಇದು ಏನಾಗ್ತಾ ಇದೆ ಅಂತಂದ್ರೆ ಉಭಯ ಪದ ಅರ್ಥ ಪ್ರಧಾನ ಉಭಯ ಅಂತಂದ್ರೆ ಎರಡು ಉಭಯ ಅಂತಂದ್ರೆ ಎರಡು ಪೂರ್ವ ಪದ ಇನ್ನೊಂದು ಉತ್ತರ ಪದ ಅನ್ನೋದನ್ನ ಹೇಳ್ತೀವಿ ಮತ್ತೊಂದು ಹೇಳ್ತಾನ ಅನ್ಯ ಪದ ಅರ್ಥ ಪ್ರಧಾನವಾಗಿ ಅನ್ಯ ಪದ ಅರ್ಥ ಪ್ರಧಾನವಾಗಿರಿ ಅದಕ್ಕೆ ಯಾವುದು ಅಂತಂದ್ರೆ
ಬಹುರ್ವಿ ಸಮಾಸ ಅಂತ ನಾವು ಕರೀತೀವಿ ಅನ್ಯ ಪದ ಅರ್ಥ ಪ್ರಧಾನವಾಗಿದೆ ಬಹುರ್ವಿ ಸಮಾಸ ಅಂತ ನಿಯಮ ಬರ್ತಾ ಇದೆ ನಿಯಮ ಸೂತ್ರ ಎಲ್ಲ ಬರ್ತಾ ಇದೆ ನೋಡೋಣ ಅನ್ಯ ಪದ ಅಂತಂದ್ರೆ ಪೂರ್ವ ಪದವು ಶ್ರೇಷ್ಠ ಅಲ್ಲ ಉತ್ತರ ಪದವು ಶ್ರೇಷ್ಠ ಅಲ್ಲ ಸಮಾಸ ಪದವು ಶ್ರೇಷ್ಠ ಅಲ್ಲ ಈ ಮೂರನ್ನು ಹೊರತುಪಡಿಸಿ ಮತ್ತೊಂದನ್ನ ನಾವು ಕಾಣ್ತೀವಿ ಮೂರನ್ನ ಹೊರತುಪಡಿಸಿ ಮತ್ತೊಂದನ್ನ ನಾವು ಕಾಣ್ತಾ ಇದ್ದೀವಿ ಏನು ಅಂತಂದ್ರೆ ಮೂರು ಅಧಿಕ ಕಣ್ಣು ಉಳ್ಳವನು ಮೂರು ಅಧಿಕ ಕಣ್ಣು ಉಳ್ಳವನು ಇಜಿಕೋಟ್ ನಾವು ಏನು ಮಾಡ್ತೀವಿ ಅಂತಂದ್ರೆ ಮುಕ್ಕಣ್ಣ ಅಂತ ಕರೀತೀವಿ ಪೂರ್ವ ಪದ ಉತ್ತರ ಪದ ಸಮಾಸ ಪದ ಮೂರು ಅಧಿಕ ಕಣ್ಣು ಉಳ್ಳವನು ಮುಕ್ಕಣ್ಣ ಅಂತ ಕರೀತೀವಿ ಅನ್ಯ ಪದ ಅರ್ಥ ಪ್ರಧಾನವಾಗಿದೆ ಪೂರ್ವ ಪದವೂ ಅಲ್ಲ ಉತ್ತರ ಪದವೂ ಅಲ್ಲ ಸಮಾಸ ಪದವೂ ಅಲ್ಲ ಯಾವುದು ಅನ್ಯ ಪ್ರಧಾನ ಅಂತಂದ್ರೆ ಮುಕ್ಕಣ್ಣ ಅಂತ ನಾವು ಯಾರಿಗೆ ಕರೀತೀವಿ ಅಂತಂದ್ರೆ ಶಿವ ಅಂತ ಹೇಳ್ತೀವಿ ಪರಮಾತ್ಮ ಅಂತ ಕರೀತೀವಿ ಅನ್ಯ ಪದ ಅರ್ಥ ಪ್ರಧಾನವಾಗಿದೆ ಇಂತಹ ಸಮಾಸ ಪದಗಳು ಏನಾಗ್ತಾ ಇದ್ದವು ಅಂತಂದ್ರೆ ಅರ್ಥ ಪ್ರಧಾನವಾಗಿರತಕ್ಕಂತಹ ಸಮಾಸಗಳು ಇಂತಹ ಸಮಾಸಗಳಿಗೆ ಕೇಶಿರಾಜ ಯಾವ ಸೂತ್ರಗಳನ್ನ ಹೇಳ್ತಾ ಇದ್ದಾನೆ ಯಾವ ನಮ್ಮಲ್ಲಿ ಮುಖ್ಯವಾಗಿದ್ದಾವು ಯಾವಗಳನ್ನ ನಾವು ಯಾವ ರೀತಿಯಾಗಿ ಬಳಕೆ ಮಾಡಬೇಕು ಅನ್ನೋದು ಏನಾಗ್ತಾ ಇದೆ ಅಂತಂದ್ರೆ ಈ ಒಂದು ಸಮಾಸ ಪ್ರಕರಣದೊಳಗೆ ನಾವು ಕಾಣ್ತಾ ಇದ್ದೀವಿ ಮುಂದಿನ ಪಾಠದೊಳಗೆ ನಾವು ಏನು ಮಾಡೋಣ ಅಂತಂದ್ರೆ ಒಂದೊಂದು ಸಮಾಸಗಳನ್ನು ಇಲ್ಲಿ ಉದಾಹರಣೆ ಸಹಿತವಾಗಿ ಸೂತ್ರ ಸಹಿತವಾಗಿ ಏನು ಮಾಡೋಣ ಅಂತಂದ್ರೆ ಈ ಸಮಾಸ ಪ್ರಕರಣದ ಘಟಕವನ್ನು ಏನು ಮಾಡೋಣ ಅಂತಂದ್ರೆ ಅಭ್ಯಾಸ ಮಾಡೋಣ ಮತ್ತು ಈ ಸಮಾಸ ಪ್ರಕರಣದ ಮುಂದಿನ ಪಾಠದೊಂದಿಗೆ ತಮ್ಮನ್ನು ಏನು ಮಾಡ್ತಾ ಇದ್ದೀನಿ ಅಂತಂದ್ರೆ ಭೇಟಿಯಾಗ್ತಾ ಇದ್ದೀನಿ ನಮಸ್ಕಾರ.